ಶಬ್ದ ಸೌಂಡ್ ಶಬ್ದ ಅಂದರೆ ಒಂದು ಹಿನ್ನೆಲೆ ಚಿತ್ರಕ್ಕೆ ಅದಕ್ಕೆ ಅಂಡರ್ಲೈನ್. ಈಗ ಕಣ್ಣು ಮುಚ್ಕೊಂಡು ಒಂದು ಸೀನ್ನ ವಿಷುವಲ್ ಮಾಡೋಕ್ಕಾಗಲ್ಲ. ಒಂದು ಅಟ್ಲೀಸ್ಟ್ ಬರೀ ಒಂದು ಪಿಕ್ಚರ್ ನೋಡಿಕೊಂಡು ಇದು ಸಂದರ್ಭನ ಊಹೆ ಮಾಡ್ಕೊಳಕ್ಕಾಗಲ್ಲ. ಯಾವುದೋ ಒಂದು ಆರ್ ಸಂದರ್ಭ ಬರುತ್ತೆ ಅಂದಾಗ ಆ ಡೆವಿಲ್ ಎಫೆಕ್ಟ್ಸ್ ಆಗಲಿ ಆರ್ ಎಫೆಕ್ಟ್ಸ್ಗಳು ಬಂದಾಗ ಮಾತ್ರ ಆ ವಿಷುವಲ್ಗೆ ಒಂದು ಓಕೆ ಇದು ಆರ್ ಸೀನ್ ಅಂತ ಒಂದು ನೋಡೋಗನ ಪ್ರೇಕ್ಷಕನಿಗೆ ಅರ್ಥ ಆಗುತ್ತೆ. ಆ ರೀತಿಲಿ ಇಟ್ಸ್ ಎ ವಿಷುವಲ್ಗೆ ಒಂದು ಅಂಡರ್ಲೈನ್ ಈಸ್ ಅ ಸೌಂಡ್. ಇಲ್ಲಿ ದೃಶ್ಯ ಮಾಧ್ಯಮಕ್ಕೆ ಹೊಂದುವಂಥ ಎಲ್ಲ ಥರದ ಈವನ್ ಒಂದು ಸ್ವಲ್ಪ ಒಂದು ಮಾತಿನ ಹೊಂದಾಣಿಕೆ ಆಗಿರ್ಬೋದು. ಈಗ ನಾವು ಚಿತ್ರೀಕರಣದ ವೇಳೆಯಲ್ಲಿ ನಾವು ಮಾಡುವಂಥ ಯಾವುದೇ ಎಲ್ಲ ಸೌಂಡ್ಸ್ಗಳು ಅದನ್ನು ನಾವು ರೀಕ್ರಿಯೇಟ್ ಮಾಡಿರ್ತೀವಿ. ಮತ್ತು ಅದಕ್ಕೆ ಧ್ವನಿ ಮಾತುಗಳ ಜೋಡಣೆ ಮಾಡ್ತೀವಿ. ಅದಾದ ಮೇಲೆ ಅದಕ್ಕೆ ಇನ್ನೆಲ್ಲ ಸಂಗೀತ ಮಾಡಿರ್ತೀವಿ. ಅದಾದ ಮೇಲೆ ಅದಕ್ಕೆ ಫಾಲಿಶ್ ಸೌಂಡ್ಸ್, ನ್ಯಾಚುರಲ್ ಸೌಂಡ್ ಎಫೆಕ್ಟ್ಸು. ಈಗ ನಾವು ಹಿಂಗೆ ಹೊಡ್ಕೊಂಡಾಗ, ತಲೆ ಕೇರ್ಕೊಂಡಾಗ, ನಡ್ಕೊಂಡು ಹೋದಾಗ, ಕಾರು ಬಸ್ಸು ಸೌಂಡ್ಸು ಇದನ್ನೆಲ್ಲ ಸೇರಿಸಿ ಒಂದು ದೃಶ್ಯ ಮಾಧ್ಯಮಕ್ಕೆ ಪರ್ಫೆಕ್ಟ್ ಅದಕ್ಕೆ ಆ ಫ್ರೇಮಲ್ಲಿ ಏನೇನು ಕಾಣುತ್ತೋ ಅದನ್ನೆಲ್ಲನೂ ಜೋಡಿಸುವುದೇ ದೃಶ್ಯ ಮಾಧ್ಯಮದ ಕೆಲಸ. ನಾನು ಬಾಲ್ಯದಲ್ಲೇ ಸಂಗೀತ ತುಂಬ ಮ್ಯೂಸಿಕ್ ಇಷ್ಟಪಡ್ತಾಯಿದ್ದೆ. ಸೌಟೆಲ್ಲ ಇಟ್ಕೊಂಡು ಸೌಟು ದೋಸೆ ಇದೆಲ್ಲ ಇಟ್ಕೊಂಡು ಕಂಡಕ್ಟ್ ಮಾಡೋ ಥರದ್ದು ಆ ಥರದ್ದೆಲ್ಲ ಇತ್ತು. ಸೊ ಅದು ಗೊತ್ತಿಲ್ಲ, ಬೈ ಗಾಡ್ಸ್ ಗ್ರೇಸ್ ಆ ರೂಟ್ ಅನ್ನೋದು ಹಾಗೆ ಹೇಳ್ಕೊಂಬಂತು. ಮ್ಯೂಸಿಕ್ ಸಂಗೀತ ಕಲಿತಾ ಇದ್ದೆ, ಅದ್ರ ಜೊತೆಗೆ ಹಾಗೆ ಆಡಿಯೋ ಇಂಜಿನಿಯರಿಂಗು ನನಗೆ ಒಂದು ಸೆಲ್ಫ್ ಟ್ರಿಗರ್ ಅದು. ನಾನು ಇದಾಗಬೇಕು ಅಂದಾಗ ಪ್ಯಾರಲ್ ವಿದ್ಯೆಗಳನ್ನ ಕಲಿಬೇಕು ಅಂತ ಅನಿಸಿತ್ತು. ಸೊ ಆ ರೀತಿಲಿ ನಾನು ಆಡಿಯೋ ಇಂಜಿನಿಯರಿಂಗ್ನ ಚೂಸ್ ಮಾಡಿಕೊಂಡೆ. ಇಲ್ಲ ಅಷ್ಟು ತಿಳುವಳಿಕೆ ಇಲ್ಲ ಬಿಡಿ. ನಾವು ವಿ ಆರ್ ಫ್ರಮ್ ವೆರಿ ಲೋ ಬ್ಯಾಕ್ಗ್ರೌಂಡ್ ಇರುವಂಥ ಪ್ರೊಫೈಲ್ ಇರುವಂಥ ಒಂದು ಮಧ್ಯಮ ಕುಟುಂಬ ನಮ್ಮದು. ನಮಗೆ ಬ್ಯಾಕ್ಗ್ರೌಂಡ್ಸ್ ಅಂತ ಯಾರಿಲ್ಲ, ಗಾಡ್ ಫಾದರ್ಸ್ ಅಂತ ಏನಿರಲಿಲ್ಲ. ನಮ್ಮ ತಂದೆ ತಾಯಿಗೆ ಏನು ಅವ್ರಿಗೆ ಶಕ್ತಿಗೆ ಮೀರಿ ಅವ್ರ ಶಕ್ತಿಗೆ ಅನುಗುಣವಾಗಿ ನಮಗೆ ಒಂದು ಎಜುಕೇಷನ್ ಕೊಟ್ಟರು. ಗಾಡ್ಸ್ ಗ್ರೇಸ್ ಅದು. ನಾನು PCME ಎಲೆಕ್ಟ್ರಾನಿಕ್ಸ್ ತೊಗೊಂಡಿದ್ದೆ. ಹಂಗೆ ಮ್ಯೂಸಿಕ್ ಮಾಡ್ತಾಯಿದ್ದರಿಂದ ನನಗೆ ಯಾರೋ ಒಬ್ಬರು ಸಜೆಸ್ಟ್ ಮಾಡಿದರು. ಮತ್ತು ನಾನು ಅಪ್ಲೈ ಮಾಡಿದಾಗ ಕೂಡ ನನಗೆ ಆ ಕೋರ್ಸ್ ಸಿಕ್ಬಿಡ್ತು ನನಗೆ. ಸೊ ಆ ರೀತಿಲಿ ಅದು ತಯಾರಿ ಅನ್ನೋದು ಏನೂ ಇರಲಿಲ್ಲ ಬಿಡಿ. ಬಟ್ ನಾನು 10th ಹೈಸ್ಕೂಲ್ ಓದ್ಬೇಕಾದ್ರೆ ನಾನು ಗಿಟಾರ್ ಕಲಿತಾ ಇದ್ದೆ. ಅದಾದಮೇಲೆ ನನಗೆ ಅನಿಸಿದ್ದು ಓಕೆ, ಏನಾದರೂ ಮಾಡಿದಾಗ ಕ್ರಿಯೇಟಿವಿಟಿ ಇರುವಂಥ ಒಂದು ಸಬ್ಜೆಕ್ಟ್ ಚೂಸ್ ಮಾಡಬೇಕು ಅನ್ನೋದೊಂದು ನನಗೆ +2 ಆದಮೇಲೆ ನಾನು ಡಿಸೈಡ್ ಮಾಡಿದ್ದು. ಆ ರೀತಿಲಿ ನಾನು ಲಿಸ್ಟ್ ಆಫ್ ಸೆಲೆಕ್ಟ್ ಮಾಡಿದಾಗ ನನಗೆ ಮೇಯ್ನಾಗಿ ಕಂಡಿದ್ದೆ, ಬಿಕಾಸ್ ನನಗೆ ಫೇವ್ರೆಟ್ ಸಬ್ಜೆಕ್ಟು ಮ್ಯೂಸಿಕ್ಕು ಆಗಿದ್ದರಿಂದ ನಾನು ಆಡಿಯೋ ಇಂಜಿನಿಯರಿಂಗ್ ಚೂಸ್ ಮಾಡಿಕೊಂಡೆ. ಹೌದು, ನಮ್ಮ ಫ್ಯಾಮಿಲಿಲಿ ನಮ್ಮ ತಾತ ಅವರೆಲ್ಲ ಸ್ಟೇಜ್ ಆರ್ಟಿಸ್ಟ್ ಅಂತ ಹೇಳ್ತಾಯಿದ್ರು. ನಮ್ಮ ತಾತ ಅವರ ಕಡೆ ಎಲ್ಲ. ಅದ್ರ ಬಿಟ್ಟರೆ ಫುಲ್ ಫ್ಲೆಡ್ಜ್ಡಾಗಿ ಆರ್ಟ್ ವರ್ಕ್ ಅಂತ ಇನ್ವಾಲ್ವ್ ಆಗಿದ್ದು ನಾನೇ. ನನ್ನಿಂದನೇ ಶುರುವಾಗಿದೆ ಅದು. ನಾನು ಅದೇ ಹೈಸ್ಕೂಲಲ್ಲಿ ಬೇಕಾದ್ರೆ ಸ್ಟಾರ್ಟ್ ಮಾಡಿದ್ದೆ. ಎಲ್ಲಿ ಕಲಿತಾ ಇದ್ದೆ? ನಾನು ಫಸ್ಟು ಜೇಮ್ಸ್ ಅಂತ ಮಾಸ್ಟರ್ ಇದ್ದರು, ಜೇಮ್ಸ್ ಮಾಸ್ಟರ್ ಮಲ್ಲೇಶ್ವರಮಲ್ಲಿ. ಅವ್ರ ಹತ್ರ ನಾನು ಮ್ಯೂಸಿಕ್ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಆಮೇಲೆ ರವಿ ಅನ್ನೋರು ಸಬಾಸ್ಟಿನ್ ಮಾಸ್ಟರ್ ಹತ್ರ ನಾನು ವೆಸ್ಟರ್ನ್ ಮ್ಯೂಸಿಕ್ ಸ್ಟಾರ್ಟ್ ಮಾಡಿದೆ, ಸಬಾಸ್ಟಿನ್ ಮಾಸ್ಟ್ರು. ಅದಾದಮೇಲೆ ನೀಸಿಯಾ ಮೇಡಮ್, ಅದಾದಮೇಲೆ ರವಿ ಇಲ್ಲಿ ಸಂಗೀತ ಮ್ಯೂಸಿಕ್ ಈಸ್ ಕಾಮನ್. ಮ್ಯೂಸಿಕ್ ಥಿಯರಿ ಆಗಿರ್ಬೋದು, ಅಂದರೆ ಈಗ ಶ್ರುತಿ ತಾಳ ಅನ್ನೋದು ಎಲ್ಲ ವರ್ಗಕ್ಕೂ, ವೋಕಲಿಸ್ಟ್ ಆಗಿರ್ಬೋದು, ಅವನು ಸಿತಾರಿಸ್ಟ್ ಆಗಿರ್ಬೋದು, ಗಿಟಾರಿಸ್ಟ್ ಇರ್ಬೋದು, ಎಲ್ಲರಿಗೂ ಕಾಮನ್ ಅನ್ನೋದು ಶ್ರುತಿ ಜ್ಞಾನ ಮತ್ತು ತಾಳದ ಜ್ಞಾನ ಅನ್ನೋದು ಕಾಮನ್. ಅವರವರ ಇಚ್ಛೆಗೆ ಅನುಗುಣವಾಗಿ ಅವರವರು ಯಾವುದು ಅವರ ಇನ್ಸ್ಟ್ರೂಮೆಂಟ್ನ ಬಳಸ್ಕೊಬೋದು, ಕಲಿಯೋಕ್ಕೆ ಶುರು ಮಾಡ್ಬೋದು. ಆದರೆ ಒಬ್ಬ ಸೌಂಡ್ ಇಂಜಿನಿಯರ್ ಅಂತ ಬಂದಾಗ, ಸೌಂಡ್ ಇಂಜಿನಿಯರೇ ಆಗಲಿ, ಒಬ್ಬ ಕ್ಯಾಮ್ರಾಮ್ಯಾನೋ ಆಗಲಿ, ಅವ್ರಿಗೆ ಒಂದು ಬೇಸಿಕ್ ತಾಳದ ಅರಿವಿರಬೇಕು. ಈಗ ಮ್ಯೂಸಿಕ್ ಎಡಿಟ್ ಮಾಡೋಕ್ಕಾಗಲಿ, ಮ್ಯೂಸಿಕ್ ಕ್ಯೂ ಕೊಡೋದಕ್ಕಾಗಲಿ, ಈಗೆಲ್ಲ ನಾವು ವರ್ಕ್ ಸೆಷನ್ಸ್ ಯೂಸ್ ಮಾಡಿ ಮೊದಲ ಥರ ಟೇಪಲ್ಲಿ ರೆಕಾರ್ಡ್ ಮಾಡ್ತಾಯಿಲ್ಲ ನಾವು. ಟೇಪ್ ಮೀಡಿಯಾ ಇದ್ದಾಗ, ಅನಲಾಗ್ ಇದ್ದಾಗ ಒಂದು ಚಿಟಿಕೆ ಸೌಂಡ್ ಕೂಡ ರೆಕಾರ್ಡ್ ಮಾಡಲೇಬೇಕಾಗಿತ್ತು. ಅದಕ್ಕೊಬ್ಬರು ಆರ್ಟಿಸ್ಟ್ ಇರೋರು ಅವ್ರು ಮಾಡೋರು. ಇವಾಗೇನಾಗಿದೆ, ನಾವು ಈ ಚಿಟಿಕೆ ಸೌಂಡ್ನ ಡ್ರಮ್ ಕಿಕ್ ಮಾಡ್ತೀವಿ, ಸ್ನೇರ್ ಥರ ಮಾಡ್ತೀವಿ, ಸ್ನೇರ್ ಸೌಂಡ್ನ ಬೇರೆ ಟೋನ್ ಕನ್ವರ್ಟ್ ಮಾಡ್ತೀವಿ, ಏನೇನೋ ಪ್ರೋಸೆಸ್ ಏನೇನೋ ಮಾಡ್ತಿದ್ವಿ, ಮ್ಯಾಜಿಕ್ ಮಾಡ್ತಾ ಇರ್ತೀವಿ ನಾವು. ಇಲ್ಲಿ ಆಡಿಯೋ ಎಡಿಟಿಂಗ್ ಅಂತ ಬಂದಾಗ ನಾವೇ ಮಾಡಬೇಕಾಗಿರುತ್ತೆ. ಇಲ್ಲೇನಾಗುತ್ತೆ, ನಮ್ಮ ಪಕ್ಕದಲ್ಲಿರೋರು ಹೇಳ್ಬೋದು ಅಷ್ಟೇ, ನೋಡಿ ಈ 4 ಬಾರ್ ಆದಮೇಲೆ ಕಟ್ ಮಾಡಿ, 2 ಬಾರ್ ಆದಮೇಲೆ ಕಟ್ ಮಾಡಿ ಅಂತ. ಆದರೆ 4 ಬಾರ್ ಯಾವುದು, 2 ಬಾರ್ ಯಾವುದು, ಅರ್ಧ ಬಾರ್ ಯಾವುದು ಅಂತ ನಾವೇ ಅರ್ಥ ಮಾಡ್ಕೊಬೇಕದು.
ಅವ್ರು ತೋರಿಸಿ ಮಾಡೋಕ್ಕಾಗಲ್ಲ. ಎಲ್ಲ ಟೈಮಲ್ಲೂ ಅವ್ರು ಪಕ್ಕದಲ್ಲೇ ಇದ್ದರೆ ಓಕೆ, ಪಕ್ಕದಲ್ಲಿ ಇಲ್ಲ ಅಂದಾಗ ಅವ್ರು ಹೇಳ್ಬಿಡ್ತಾರೆ ನೋಡಿ ಈ ಥರ ಈಸ್ಟ್ ಬಾರಲ್ಲಿ ಈಸ್ಟ್ ಫಸ್ಟ್ ಬೋರ್ ಬಾಸ್ ಇಟ್ಕೊಳ್ಳಿ, ಸೆಕೆಂಡ್ ಬೋರ್ ಬಾಸ್ ತೆಗೆದಾಕ್ಬಿಡಿ. ಈ ಥರದ್ದೆಲ್ಲ ಏನೋ ನಮ್ಮದೇ ಆದಂಥ ಒಂದು ಟರ್ಮಿನಾಲಜೀಸ್ ಇರುತ್ತೆ. ಆ ರೀತಿಲಿ ಅವ್ರು ನಮ್ಗೆ ಹೇಳಿರ್ತಾರೆ, ನಾನು ಎಡಿಟ್ ಮಾಡಬೇಕಾಗುತ್ತೆ. ಅದಕ್ಕೆ ನಮಗೆ ಮ್ಯೂಸಿಕ್ ಸೆನ್ಸು, ತಾಳದ ಸೆನ್ಸ್ ಇದ್ಬಿಟ್ರೆ ನಾವು ಅವ್ರ ಮೇಲೆ ಡಿಪೆಂಡ್ ಆಗೋಕ್ಕೆ ಅವ್ರು ಹೇಳಿದ ತಕ್ಷಣ ಅರ್ಥ ಆಗ್ಬಿಡುತ್ತೆ ನಮಗೆ. ಇನ್ನೂ ಕೆಲವು ಮ್ಯೂಸಿಕ್ ಡೈರೆಕ್ಟರ್ಸ್ ಇದ್ದಾರೆ, ಅವ್ರ ಹತ್ರ ವರ್ಕ್ ಮಾಡ್ಬೇಕಾದ್ರೆ ಅವರು ಟೈಮ್ 2/4 ಬರೋವಂಥ ಫಸ್ಟ್ 4 ಆ ಲಾಸ್ಟ್ ಕ್ರಾಚೆಟ್ ಕಟ್ ಮಾಡಿ ಅಂತ ಆ ಥರದ್ದೆಲ್ಲ ಹೇಳ್ತಾರೆ. ಒಂದು ಫುಲ್ ಬಾರಲ್ಲ, ಬಾರಲ್ಲೇ ಅರ್ಧ ಬಾರು, ಕ್ವಾರ್ಟರ್ ಬಾರು ಎಡಿಟ್ಸ್ ಎಲ್ಲ ಹೇಳ್ತಾರೆ. ಅವಾಗಂತೂ ನಿಮಗೆ ತಾಳದ ಜ್ಞಾನ ಇಲ್ಲ ಅಂದರೆ ಆಗುತ್ತೆ. ಮತ್ತು ಇನ್ನೊಂದು ಅಂದರೆ ಶ್ರುತಿ ಜ್ಞಾನ. ಈ ಶ್ರುತಿ ಜ್ಞಾನ ಇದ್ದಾಗ ಈಗ ಸಿಂಗರು ಆಡ್ತಾಯಿರ್ತಾರೆ, ಯಾರೋ ಆಡ್ತಾಯಿರ್ತಾರೆ, ನಮ್ಮದು ಇನ್ವಾಲ್ವ್ಮೆಂಟ್ ಇರುತ್ತೆ. ಶ್ರುತಿ ತಪ್ಪಿದೆ ಸರಿ, ಅದು ಬಿಟ್ಟು ಈಗ ಮೆಲೋಡೈನ್ ಅಂತ ಒಂದು ಪ್ಲಗಿನ್ ಎಲ್ಲ ಇದೆ. ಈಗ ಒಂದು ಯಾವುದೋ ಒಂದು ಪೋರ್ಷನಲ್ಲಿ ತುಂಬ ಚೆನ್ನಾಗಿ ಬಂದಿರ್ತದೆ ಫೀಲ್, ಸಿಂಗರ್ ಚೆನ್ನಾಗಿ ಆಡ್ಬಿಟ್ಟಿರ್ತಾರೆ, ಫೀಲ್ ಹೋಗಿ ಚೆನ್ನಾಗಿ ಬಂದಿರುತ್ತೆ, ಎಲ್ಲೋ ಒಂದು ಮೈನ್ಯೂಟ್ ಶ್ರುತಿ ತಪ್ಪಿರುತ್ತೆ. ಆ ಶ್ರುತಿ ಮಾಡಬೇಕು. ನಮ್ಮ ಹತ್ರ ಗ್ಯಾಜೆಟ್ಸ್ ಇದೆ, ನಮಗೆ ಶ್ರುತಿ ಜ್ಞಾನ ಇದ್ದರೆ ಮಾತ್ರ ಅದು ಯಾವ ಶ್ರುತಿಲಿ ಮೇಲಿಳಿಸ್ಬೇಕಾ ಕೆಳಗಿಳಿಸ್ಬೇಕಾ ಅನ್ನೋ ಅರಿವಾಗುತ್ತೆ. ಸೊ ಸೌಂಡ್ ಇಂಜಿನಿಯರ್ಗೆ ಈ ಶ್ರುತಿ ಸೆನ್ಸು ಮತ್ತು ತಾಳದ ಸೆನ್ಸು ಖಂಡಿತ. ಅವನು ಇನ್ಸ್ಟ್ರುಮೆಂಟಲಿಸ್ಟ್ ಆಗ್ತಾನೋ ವೋಕಲಿಸ್ಟ್ ಆಗ್ತಾನೋ ಅದು ಅವಶ್ಯಕತೆ ಇಲ್ಲ. ಇಲ್ಲಿ ಶ್ರುತಿಯ ಜ್ಞಾನ, ತಾಳದ ಜ್ಞಾನ ಇದ್ಬಿಟ್ರೆ ಸಾಕು. ನಾನು ಇಂಡೋ ಕೆನಡಾ ಇದರಲ್ಲಿ ಇದು ಆಡಿಯೋ ಇಂಜಿನಿಯರಿಂಗ್ ತೊಗೊಂಡಿದ್ದೆ. ಇದಾದ ಮೇಲೆ ನಾನು ಡಿಸೈನ್ ಅಲ್ಲಿ ಸರ್ಟಿಫೈಡ್ US ಇದರಿಂದ ನಾನು ಸರ್ಟಿಫಿಕೇಷನ್ ತೊಗೊಂಡಿದ್ದೆ. ಕಲಿಕೆಯಲ್ಲಿ ಇಲ್ಲೇನಾಗುತ್ತೆ, ನಮಗೆ ಕಲಿಯುವಾಗ ಇರುವಂಥ ಎಕ್ವಿಪ್ಮೆಂಟ್ಸೇ ಬೇರೆ ಇತ್ತು, ಅನಲಾಗ್ ಇತ್ತು. ಆವಾಗ ನಾವು ಡೇ ಬೈ ಡೇ ನಾವು ಟೆಕ್ನಾಲಜಿಗೆ ಹೊಂದ್ಕೊಂಡಿಲ್ಲ ಅಂದರೆ, ಆ ಹೊಸ ಆವಿಷ್ಕಾರಗಳನ್ನ ನಾವು ಅಕ್ಸೆಪ್ಟ್ ಮಾಡಿಕೊಂಡು ಅದ್ರ ಕಡೆ ನಾವು ಹೋಗಲಿಲ್ಲ ಅಂದರೆ ನಾವು ಖಂಡಿತ ಮೂಲೆ ಗುಂಪಾಗ್ಬಿಡ್ತೈತಿ. ಇಲ್ಲಿ ಏನಂತೆ ಹೇಳ್ಕೊಟ್ಟಿದ್ದು ಒಂದು ಥಿಯರಿಲಿ ಏನು ಹೇಳ್ಕೊಡ್ತೀವೋ ಅದು ಪ್ರಾಕ್ಟಿಕಲ್ ಆಗಿರೋ ಚಾನ್ಸಸ್ ಇಲ್ಲ. ಥಿಯರಿಲಿ ನಾವು ಏನೇನೋ ರೂಲ್ಸ್ ಇರುತ್ತೆ, ಅದು ರಿಯಲ್ ಟೈಮಲ್ಲಿ ಖಂಡಿತವಾಗೂ ಆಗಲ್ಲ. ನಾನು ಯಾವಾಗಲೂ ಒಂದು ಎಕ್ಸಾಂಪಲ್ ಹೇಳ್ತಾಯಿದ್ದೆ. ಒಂದು ವಯರ್ ಸಾಲ್ಡ್ರ್ ಮಾಡಬೇಕು ಅಂದಾಗ ಏನು ಮಾಡಬೇಕು, ನಮಗೆಲ್ಲಿ ಏನು ಹೇಳ್ಕೊಡ್ತಾರೆ, ಟೀಚರ್ಸ್ ಏನು ಹೇಳ್ಕೊಡ್ತಾರೆ, ನೀವು ವಯರ್ನ ಕ್ಲೀನಾಗಿ ಕಟ್ ಮಾಡಿ ಅದನ್ನು ಟಿನ್ನಿಂಗ್ ಮಾಡಿ, ಅದು ಡ್ರೈ ಸಾಲ್ಡ್ರ್ ಆಗದಿರೋ ಥರ ಮಾಡಿ ಕ್ಲೀನಾಗಿ ಟ್ವಿಸ್ಟ್ ಮಾಡಿ ಸಾಲ್ಡ್ರ್ ಮಾಡಿ ಅದಕ್ಕೆ ಇನ್ಸುಲೇಷನಲ್ಲಿ ಹಾಕಿ ಇಡಬೇಕು. ಅಲ್ಲಿ ಬಾಯಲ್ಲಿ ಕೀಳಬಾರ್ದು, ಅಲ್ಲಲ್ಲಿ ಕೀಳಬಾರ್ದು ಅಂತ ಕಟ್ಟರಲ್ಲೇ ಕಟ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಈಗ ಅದೊಂದು ರಿಯಲ್ ಟೈಮ್ ಶೋ ನಡೀತಾ ಇರುತ್ತೆ. ಶೋ ಅಲ್ಲಿ ಮೈಕ್ ಕೇಬಲ್ ಕಟ್ಟಾಗೋಯ್ತು. ಅಲ್ಲಿ ನಾನೇನು ಮಾಡಬೇಕು, ನಾನು ಕಟ್ಟರ್ಗೋಸ್ಕರ ಕಾಯಬೇಕಾಗಿಲ್ಲ, ಸಾಲ್ಡ್ರಿಂಗ್ ಆಯನ್ಗೋಸ್ಕರ ಕಾಯಬೇಕಾಗಿಲ್ಲ. ಅಲ್ಲಿ ಕಟ್ ಮಾಡಬೇಕು, ಕಿತ್ತಬೇಕು, 2 ವೈರ್ ಜಾಯಿನ್ ಮಾಡಬೇಕು, 3 ಇವ್ಯಾವುದು ಒಂದಕ್ಕೊಂದು ಅಂಟ್ಕೊಳ್ತಾ ಇರೋ ಥರ ಸಪ್ರೇಟ್ ಮಾಡಿಬಿಟ್ಟು ರನ್ ದ ಶೋ. ದಟ್ ಈಸ್ ಕಾಮನ್ ಸೆನ್ಸ್. ಥಿಯರಿಲಿ ನಾವೇನು ಹೇಳಿರ್ತೀವಿ, ಇದು ಯಾವುದು ಮಾಡಬಾರ್ದು, ಅಲ್ಲಲ್ಲೇ ಕಚ್ಚಬಾರ್ದು ಅಂತ ಹೇಳಿರ್ತೀವಿ. ನಮ್ಮ ಮಾಸ್ಟರ್ ಹೇಳ್ಬಿಟ್ರು ಅಲ್ಲಲ್ಲಿ ಕಚ್ಚಬಾರ್ದು ಅಂದ್ಬಿಟ್ಟು ನಾನೊಂದು ದೊಡ್ಡ ಶೋ ಹೋಗ್ತಾ ಇರುತ್ತೆ, ಅಲ್ಲಿ ನಾನು ಸಾಲ್ಡ್ರಿಂಗ್ ಆಗೋಸ್ಕರ ಕಾಯೋದಲ್ಲಿ ಅರ್ಥ ಇಲ್ಲ. ದಟ್ ಈಸ್ ಮೂರ್ಖತನ. ಅದು ಥಿಯರಿ ಬೇಕು, ಪರ್ಫಾರ್ಮಿಂಗ್ ಆರ್ಟ್ ಮುಂದೆ ಯಾವುದಿಲ್ಲ. ಈ ಪರ್ಫಾರ್ಮ್ ಇಟ್ ಆನ್ ದ ರಿಯಲ್ ಗಿವನ್ ಟೈಮ್. ಒಂದು ಈಗ ನಾವು ಏನೇನೋ ವಿದ್ವತ್ತು ಓದೋದೆಲ್ಲ ಓದ್ಕೊಂಡು ಬಂದು ಪರ್ಫಾರ್ಮ್ ಮಾಡೋಕ್ಕಾಗಿಲ್ಲ ಅಂದರೆ ವೇಸ್ಟ್. ಸೊ ಇಲ್ಲಿ ಥಿಯರಿ ಇಸ್ ಇಂಪಾರ್ಟೆಂಟ್. ಅಗೇನ್ ನಾವು ಅದನ್ನು ಮೂಲ ಇಟ್ಕೊಂಡು ಅದನ್ನು ಯಾವ ರೀತಿ ಪರ್ಫಾರ್ಮ್ ಮಾಡ್ತೀವಿ ಅನ್ನೋದಲ್ಲಿ ನಮ್ಮ ಜಾಣತನ ಇದೆ. ಬಿಕಾಸ್ ಹೌದು, ನನಗೆ ನಾನು ಅದರಲ್ಲೇ ನಾನು ವರ್ಕ್ ಮಾಡಬೇಕಾದ್ರೆ ನನಗೆ ಇದಿಲ್ಲ ಅಲ್ಲಿ ಈ ಕೆಲಸಕ್ಕೆ ಇಷ್ಟೇ ಮಾಡಿದ್ರೆ ಸಾಕು, ಆ ಕೆಲಸಕ್ಕೆ ಇಷ್ಟೇ ಮಾಡಿದ್ರೆ ಸಾಕು ಅಂತ ನನಗೆ ಭೇದ ಭಾವ ಇಲ್ಲ. ವರ್ಕ್ ಅಂದರೆ ವರ್ಕ್. ಅದು ದೊಡ್ಡ ಸಿನಿಮಾ ಆಗಲಿ, ಚಿಕ್ಕ ಸಿನಿಮಾ ಆಗಲಿ, ದೊಡ್ಡ ಸಾಂಗ್ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಚಿಕ್ಕ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಯಾರೇ ಆಗಲಿ ದಯದಾಕ್ಷಿಣ್ಯ ಇಲ್ಲ. ಒಂದೇ ವರ್ಕ್ ಈಸ್ ಅ ವರ್ಕ್. ಸೊ ಅಲ್ಲಿ ಇನ್ವಾಲ್ವ್ಮೆಂಟಲ್ಲಿ ಪೂರ್ತಿ ಇನ್ವಾಲ್ವ್ ಆಗಿರ್ತೀವಲ್ಲ, ಒಂದು ಚೂರು ಶ್ರುತಿ ಭೇದ ಆದ್ರೂ ಶ್ರುತಿ ಇದಾಗಿದೆ, ಬಿಕಾಸ್ ಆ ವರ್ಕಲ್ಲೇ ಇನ್ವಾಲ್ವ್ ಆಗಿರ್ತೀವಲ್ಲ. ಸೊ ಅನಿಸುತ್ತೆ ಟಕ್ಕಂತ ಒಂದು ಜರ್ಕ್ ಕೊಡುತ್ತೆ, ಸರಿ ಇಲ್ಲ ಅನಿಸುತ್ತೆ. 95 ಫೆಬ್ರವರಿ 1 ನಾನು. ಸೊ ನಾನು ಬಂದಾಗ ಲಿಮಿಟೆಡ್ ಟ್ರ್ಯಾಕ್ಸ್ ಅನಲಾಗ್ ಟೇಪಲ್ಲಿ ರೆಕಾರ್ಡ್ ಮಾಡ್ತಾಯಿದ್ವಿ. ನಾನು ಲಕ್ಕಿಲಿ ನಾನು ಪ್ರಸಾದ್ ಸ್ಟುಡಿಯೋಸ್ ಎಂಟರ್ ಆದೆ. ಅಲ್ಲಿ 24 ಟ್ರ್ಯಾಕ್ಸು ಆಡಿಯೋ, ಇದು ಸಾಂಗ್ಸ್ ರೆಕಾರ್ಡ್ ಮಾಡೋಕ್ಕೆ ಮಾತ್ರ 24 ಟ್ರ್ಯಾಕ್ಸ್ ಇರ್ತಿತ್ತು. ಬಟ್ ಡಬ್ಬಿಂಗ್ ಅಂತ ಬಂದಾಗ 4 ಟ್ರ್ಯಾಕ್ಸೇ ಇತ್ತು. ಮ್ಯಾಗ್ನೆಟಿಕ್ ಟೇಪ್ 35mm ಟೇಪ್ ಇರ್ತಾಯಿತ್ತು. ಸಾಂಗ್ ರೆಕಾರ್ಡಿಂಗ್ 2 ಇಂಚ್ ಟೇಪಲ್ಲಿ ಮಾಡ್ತಾಯಿದ್ವಿ, ಮ್ಯಾಗ್ನೆಟಿಕ್ ಟೇಪ್ಸಲ್ಲಿ ಮಾಡ್ತಾಯಿದ್ವಿ.
ಇಲ್ಲಿ ಏನು ರಿಸ್ಟ್ರಿಕ್ಷನ್ಸ್ ಅಂದರೆ ನೀವು ಎವ್ರಿ ಟೈಮ್ ಒನ್ ಟೈಮ್ ನೀವು ಪ್ಲೇ ಮಾಡಿದ್ರು ಕೂಡ ಅದು ಮ್ಯಾಗ್ನೆಟ್ ಹೆಡ್ ಮೇಲೆ ಉಜ್ಕೊಂಡು ಹೋಗ್ತಾ ಇರುತ್ತೆ. ಎಷ್ಟು ಸತಿ ಉಜ್ಜುತ್ತೋ ಅಷ್ಟು ಜನ್ರೇಷನ್ ಲಾಸ್ ಆಗೋದು ಟೇಪ್. ಈಗ ನಾವೊಂದು 100 ಸತಿ ಒಂದು ಸಾಂಗ್ ಕೇಳ್ತೀವಿ ಅಂದರೆ 100 ಸತಿ ಅದು ಉಜ್ಜಿರುತ್ತೆ ಟೇಪ್ ಮೇಲೆ, 100 ಜನ್ರೇಷನ್ ಲಾಸ್ ಆಗಿಬಿಟ್ಟಿರುತ್ತೆ. ಅದು ಎಂಡ್ ಟೈಮ್ ಬರೋಷ್ಟೊಳಗೆ ಅದು ಪಾಪ ಅದು ಟೇಪ್ನ ಶಕ್ತಿ ಕಳ್ಕೊಂಡ್ಬಿಟ್ಟಿರುತ್ತೆ. ಅದು ಬೇರೆ ದಾರಿ ಇರಲಿಲ್ಲ, ನಾವು ಅದರಲ್ಲೇ ರೆಕಾರ್ಡ್ ಮಾಡ್ತಾ ಇರ್ತಿದ್ವಿ. ಮಿನಿಮಮ್ ಟ್ರ್ಯಾಕ್ಸ್ ಇರ್ತಾಯಿತ್ತು. ಸೊ ಗ್ರೂಪ್ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು, ಅಂದರೆ ನಾನು ಬಂದ ಟೈಮಲ್ಲಿ 24 ಟ್ರ್ಯಾಕ್ಸ್ ಸಿಕ್ತು. ಈ 24 ಟ್ರ್ಯಾಕ್ಸಲ್ಲಿ ಡಿವೈಡ್ ಮಾಡ್ಕೊಳ್ತಾ ಇದ್ವಿ. ಇಷ್ಟು ಟ್ರ್ಯಾಕ್ಸು ಇನ್ಸ್ಟ್ರೂಮೆಂಟ್ಸ್ಗೆ ಅಂತ ಇಟ್ಕೊಳ್ತಾ ಇದ್ವಿ, ಇಷ್ಟು ಟ್ರ್ಯಾಕ್ ವಾಯ್ಸಿಗೆ ಅಂತ ಹೇಳ್ಕೊಳ್ತೀವಿ. ಫಸ್ಟೇ ಡಿಸೈಡ್ ಮಾಡ್ತಾಯಿದ್ವಿ, ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಚರ್ಚೆ ಮಾಡ್ತಾಯಿದ್ವಿ ಏನೇನು ಬರುತ್ತೆ ಈ ಸಾಂಗಲ್ಲಿ ಅಂತ. ಸೊ ಈ 24 ಟ್ರ್ಯಾಕ್ನ ಬಳಸ್ಕೊಳಕ್ಕೆ ಟ್ರೈ ಮಾಡ್ತಾಯಿದ್ವಿ. ಕೆಲವು ಮ್ಯೂಸಿಕ್ ಡೈರೆಕ್ಟರ್ಸು ಒಟ್ಟಿಗೆ ಬರ್ತಾಯಿದ್ರು. ರಾಜನ್ ನಾಗೇಂದ್ರ ಸರ್ ಆಗಲಿ, ಉಪೇಂದ್ರ ಕುಮಾರ್ ಆಗಲಿ, ಈವನ್ ಎಲೆಕ್ಟ್ರಾನಿಕ್ಸ್ ಅಂತ ಪೀರಿಯಡ್ ಬಂದಾಗಲೂ ಕೂಡ ಅವರು ಈ ಪ್ರಿಫರ್ಸ್ ಒಂದೇ ಸತಿ ರೆಕಾರ್ಡ್ ಮಾಡೋಕ್ಕೆ ಪ್ರಿಫರ್ ಮಾಡ್ತಾಯಿದ್ರು. ಎಲ್ಲರೂ ಒಟ್ಟಿಗೆ ಮಾಡ್ತಾಯಿದ್ರು. ಒಂದು ಸತಿಗೆ ಒಂದೇ ಸಾಂಗ್ ಟೇಕ್ ಆಗಿಬಿಡ್ತಾಯಿತ್ತು, ಮತ್ತು ರೆಕಾರ್ಡ್ ಮಾಡ್ತಾಯಿದ್ವಿ. ಬಿಕಾಸ್ ಏನಾಗ್ತಿತ್ತು ಇಲ್ಲಿ ತಪ್ಪೋದಕ್ಕೆ ವೆರಿ ಫ್ಯೂ ಚಾನ್ಸಸ್ ಅಷ್ಟೇ. ಎಲ್ಲರೂ ಪ್ರೊಫೆಷ್ನಲ್ ಮ್ಯೂಸಿಷಿಯನ್ಸು. ಬೆಳಗ್ಗೆಯಿಂದ ಒಂದು 7-8 ಸತಿ ರಿಹರ್ಸಲ್ ಆಗಿರ್ತಾ ಇರ್ತಿತ್ತು ರಾಜನ್ ನಾಗೇಂದ್ರ ಅವ್ರ ರೆಕಾರ್ಡಿಂಗ್ಸಲ್ಲಿ. ಒಂದು ರನ್ ಟೇಕ್ ಒಂದು ಸತಿ ಮಿಸ್ ಆಗ್ಬೋದು, ಟೇಕ್ 2 ಆಲ್ಮೋಸ್ಟ್ ಓಕೆ ಆಗಿಬಿಡ್ತಾಯಿತ್ತು. ನನಗೂ ಹಿಂದೆ ಡೈರೆಕ್ಟ್ ನೆಗೆಟಿವ್ಲೇ ರೆಕಾರ್ಡ್ ಆಗ್ತಾಯಿತ್ತು. ಈಗ ಸಿನಿಮಾ ನೆಗೆಟಿವ್ ಹೇಗಿದೆಯೋ ಆ ಥರ ಸೌಂಡ್ ನೆಗೆಟಿವ್ ಕೂಡ ಇರ್ತಾಯಿತ್ತು. ಅದನ್ನು ಡಾರ್ಕ್ ರೂಮಲ್ಲಿ ಲೋಡ್ ಮಾಡಬೇಕಾಯಿತು. ಎಲ್ಲ ಮ್ಯೂಸಿಷಿಯನ್ಸು ಸಿಂಗರ್ಸ್ ಜೊತೆನೂ ಎಲ್ಲ ಒಟ್ಟಿಗೆ ನುಡಿಸ್ಬೇಕಾಯಿತು. ಒಂದೇ ಟ್ರ್ಯಾಕಲ್ಲಿ ಸ್ಟೀರಿಯೋ ಕೂಡ ಅಲ್ಲ, ಮೋನೋ ಟ್ರ್ಯಾಕಲ್ಲಿ ರೆಕಾರ್ಡ್ ಆಗ್ತಾಯಿತ್ತು. ಆಮೇಲೆ ಇಮಿಡಿಯೇಟ್ ಪ್ಲೇಬ್ಯಾಕ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಅದು ಲ್ಯಾಬ್ಗೆ ಹೋಗಿ ಡೆವಲಪ್ ಆಗಿ ಪಾಸಿಟಿವ್ ಪ್ರಿಂಟ್ ಡ್ರೈ ಆದಮೇಲೆ ಕೇಳಬೇಕಾಗಿತ್ತು. ಸೊ ಆಲ್ಮೋಸ್ಟ್ 1-2 ಗಂಟೆ ಕಾಲ ಮಿನಿಮಮ್ ಬೇಕಾಗಿತ್ತು ಒಂದು ಹಾಡನ್ನ ಹೆಂಗೆ ರೆಕಾರ್ಡ್ ಆಗಿದೆ ಅಂತ ಕೇಳೋಕ್ಕೆ. ಇವಾಗ ನಮಗೇನಾಗಿದೆ, ನಾವು ಒನ್ ಟಚ್ ಇಮಿಡಿಯೇಟ್ ಒಂದು ಸಾಂಗ್ ಕೇಳ್ತೀವಿ, ಇಮಿಡಿಯೇಟ್ ಕೇಳ್ತೀವಿ. ಈವನ್ ನಾನು ಬಂದಾಗಲೂ ಮ್ಯಾಗ್ನೆಟಿಕ್ ಪೀರಿಯಡಲ್ಲಿ ಬಂದಾಗಲೂ ಕೂಡ ಪ್ಲೇಬ್ಯಾಕ್ ಸಿಸ್ಟಮ್ಸ್ ಬಂದುಬಿಟ್ಟಿತ್ತು. ಬಟ್ ನೆಗೆಟಿವ್ ಪೀರಿಯಡಲ್ಲಿ ಈ ಫೆಸಿಲಿಟೀಸ್ ಇರಲಿಲ್ಲ. ಎಲ್ಲರೂ ಒಟ್ಟಿಗೆ ಪರ್ಫಾರ್ಮ್ ಮಾಡಬೇಕಾಯ್ತು. ಯಾರು ಮಿಸ್ ಮಾಡಿದ್ರೂ ರೀಟೇಕ್ ಆಗ್ತಾಯಿತ್ತು. ಆಮೇಲೆ ಸ್ಟುಡಿಯೋಸ್ ಈ ಥರ ಅಕೋಸ್ಟಿಕ್ ಸ್ಟುಡಿಯೋಸ್ ಇರ್ತಿರ್ಲಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ರು, ದೂರ ಸಿಟಿಯಿಂದ ದೂರ ಒಂದು ದೊಡ್ಡ ಆರ್ಟಿಫಿಷಿಯಲ್ ಟೆಂಟ್ಗಳೆಲ್ಲ ಕಟ್ಟಿ ಇದೆಲ್ಲ ಓಲೆ ಗರಿಗಳ ಥರದ್ದೆಲ್ಲ ಮನೆಗಳೆಲ್ಲ ಮಾಡ್ತಾಯಿದ್ರು. ನನಗೆ ಇವಾಗಲೂ ನೆನಪಿದೆ, ವಿಜಯ ಭಾಸ್ಕರ್ ಅವರು ಹೇಳ್ತಾಯಿದ್ದು ನಾಗರಾವು ಹೇಗೆ ರೆಕಾರ್ಡ್ ಮಾಡಿದ್ದು ಅದೆಲ್ಲ ಹೇಳ್ತಾಯಿದ್ರು. ಬೆಳಿಗ್ಗೆಲ್ಲ ರಿಹರ್ಸ್ ಮಾಡೋರಂತೆ, ನೈಟಲ್ಲಿ ಟೇಕ್ ಮಾಡೋರಂತೆ. ಬಿಕಾಸ್ ಟ್ರಾಫಿಕ್ ಸೌಂಡು ಸ್ವಲ್ಪ ಕಮ್ಮಿ ಆಗೋದು ಅಂತ. ಈ ಬಿಸಿಲಿಗೆ ಚೆನ್ನೈ ರೆಕಾರ್ಡಿಂಗ್ ಸ್ಟುಡಿಯೋಸಲ್ಲಿ ಏನಾಗಿರೋದು ಅಂದರೆ ಈ ಹಳ್ಳಿಗಳೆಲ್ಲ ಮೇಲೆ ಹತ್ಬಿಟ್ಟಿರೋದಂತೆ. ಈ ಸೌಂಡ್ಗೆ ಬಿದೋಗ್ಬಿಡೋದಂತೆ. ಒಳ್ಳೆ ಟೇಕ್ ಹೋಗ್ತಾಯಿದ್ರೆ ಬಿದೋಗ್ಬಿಡೋದು. ಹಳ್ಳಿಗಳಾಗಲಿ ಅಳಿಲು ಇವೆಲ್ಲ ಬಿದ್ದುಬಿಟ್ಟು ಕೆಡಿಸ್ಬಿಡೋದಂತೆ. ಈ ಥರ ಸಮಸ್ಯೆಗಳೆಲ್ಲ ಇರ್ತಾಯಿತ್ತು ಆಗ. ಅದು ರಿಯಲ್ ಚಾಲೆಂಜಿಂಗ್ ವರ್ಕು. ನಾವೇನು ಮಾಡ್ತಾಯಿದ್ದೀವಿ ಅದೆಲ್ಲ ತುಂಬ ನಮಗೇನಾಗಿದೆ, ಟೆಕ್ನಾಲಜಿ ಸಪೋರ್ಟ್ ಮಾಡ್ತಾಯಿದೆ ನಮಗೆ. ಬಟ್ ನಾವು ಇದು ಕಾಲಕ್ಕೆ ತಕ್ಕಂತೆ ಆ ಟೆಕ್ನಾಲಜಿ ಡೆವಲಪ್ಮೆಂಟ್ಸು ಆಗ್ತಾಯಿದೆ, ಅಷ್ಟೇ ಕಷ್ಟ ಇದೆ. ಇವಾಗಲೂ ಕಷ್ಟಪಡ್ತಾಯಿದ್ದೀವಿ, ಆವಾಗಲೂ ಕಷ್ಟಪಟ್ಟಿದ್ದಾರೆ. ಒಂದೇ ಮೈಕಲ್ಲಿ ಎಲ್ಲ ಇನ್ಸ್ಟ್ರೂಮೆಂಟ್ಸ್ಗಳನ್ನು ಬ್ಯಾಲೆನ್ಸ್ ಮಾಡಿ ಕೂಡಿಸ್ತಾಯಿದ್ರು. ಅದೇ ಚಾಲೆಂಜಿಂಗ್ ವರ್ಕು. ಈಗ ಯಾವುದು ಡಾಮಿನೇಟಿಂಗ್ ಇನ್ಸ್ಟ್ರೂಮೆಂಟ್ಸು ಅದು ಸ್ವಲ್ಪ ಹಿಂದೆ ಕೂಡಿಸ್ತಾಯಿದ್ರು, ಯಾವುದು ತುಂಬ ಸಾಫ್ಟಾಗಿ ಪ್ಲೇ ಆಗುತ್ತೋ ಅದನ್ನು ಮೈಕ್ ಮುಂದೆ ಕೂಡಿಸ್ಕೊಳ್ತಾಯಿದ್ರು. ಈಗ ಒಬ್ಬ ಫ್ಲೂಟಿಸ್ಟ್ ಇದ್ದರೆ ಬಂದುಬಿಟ್ಟು ಅವ್ರು ನುಡಿಸ್ಬಿಟ್ಟು ಅವ್ರ ಪೋರ್ಷನ್ ನುಡಿಸ್ಬಿಟ್ಟು ಹಿಂದಕ್ಕೆ ಹೋಗ್ಬಿಡೋರು ಅಂತೆ. ಒಬ್ಬ ಶಾನಾಯ್ ಪ್ಲೇಯರ್ ಅವ್ರ ಪೋರ್ಷನ್ ನುಡಿಸ್ಬಿಟ್ಟು ಹಿಂದಕ್ಕೆ ಹೋಗೋದು, ಬೇರೆ ಮ್ಯೂಸಿಷಿಯನ್ಸ್ಗೆ ಜಾಗ ಕೊಡೋದು, ಈ ಥರದ್ದೆಲ್ಲ ಬಳಸಿ ತುಂಬ ಕಷ್ಟಪಟ್ಟಿದ್ದಾರೆ ಆಗಲ್ಲ. ಈಗ ಎಕೋ ಮಾಡೋದಕ್ಕೆಲ್ಲನೇ ತುಂಬಾ ಇವಾಗೆಲ್ಲ ನೆನೆಸ್ಕೊಂಡ್ರೆ ನಮ್ಮ ಸೀನಿಯರ್ಸ್ ಎಲ್ಲ ಹೇಳೋದೆಲ್ಲ ಕೇಳಿದ್ರೆ ಏನೋ ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ನಾವೆಲ್ಲ ಏನೂ ಇಲ್ವಲ್ಲ, ನಮ್ಮ ಹತ್ರ ಎಲ್ಲ ಒನ್ ಟಚ್ಚಲ್ಲಿ ಇದೆ ಎಲ್ಲ ನಮ್ಗೆ ಇವಾಗ ಅಂತ. ಈ ನಂಬರ್ ಆಫ್ ಸ್ಪೀಕರ್ಸ್ಗಳನ್ನ ಇಡೋದು, ಸ್ಪೀಕರ್ಸ್ಗಳಿಗೆ ಒಂದು ಮೈಕ್ ಇಡೋದು, ಅದು ರೀಸೈಕಲ್ ಆಗುತ್ತಲ್ಲ, ಅದನ್ನು ಎಕೋ ಥರ ಮಾಡೋದು, ಆ ಥರ ಎಲ್ಲ ರೆಕಾರ್ಡ್ ಮಾಡಿದ್ದಾರೆ ಆಗಿನ ಕಾಲದಲ್ಲಿ. ಅವಾಗ ನೆನೆಸ್ಕೊಂಡ್ರೆ ಅದು ತುಂಬ ಚಾಲೆಂಜಿಂಗ್ ಆಗಿ ಮಾಡಿದ್ದಾರೆ ಅವರೆಲ್ಲ ಅಂತ ಅನಿಸುತ್ತೆ. ಮೋನೋ ಇಸ್ ಸಿಂಗಲ್ ಚಾನಲ್, ಒಂದೇ ಚಾನಲ್. ಅದು ಎಲ್ಲ ಶಬ್ದಗಳು ಒಂದೇ ಚಾನಲ್ಲೇ ಬರ್ತಾಯಿರ್ತದೆ. ನಾನು ಬಂದಾಗಲೂ, ಈ ಫೀಲ್ಡಿಗೆ ಬಂದಾಗಲೂ ಸಿನಿಮಾದಲ್ಲಿ ನಿಮಗೆ ಕ್ಯಾಸೆಟಲ್ಲಿ ಅಷ್ಟೇ ಸ್ಟೀರಿಯೋ ಇತ್ತು. ನಾವು ಹಾಡುಗಳನ್ನ ಕೇಳೋದಕ್ಕೆ ಹಾಡುಗಳು ಮಾತ್ರ ಸ್ಟೀರಿಯೋ ಕ್ಯಾಸೆಟ್ಸಲ್ಲಿ ಬರ್ತಾಯಿತ್ತು. ಸಿನಿಮಾ ಮೋನೋನೇ ಆಗಿತ್ತು. ನಾನು ಎಷ್ಟೋ ಸಿನಿಮಾಗಳು, ಒಂದು 100 ಸಿನಿಮಾಗಳ ಮೇಲೆ ಮೋನೋ ಸಿನಿಮಾನೇ ವರ್ಕ್ ಮಾಡಿದ್ದೀನಿ. ಇನ್ಫ್ಯಾಕ್ಟ್ ನಾನು ವರ್ಕ್ ಮಾಡಿದ್ದು ಈ ಹೃದಯ ನಿನಗಾಗಿ ಇರ್ಬೋದು, ರಂಗೋಲಿ ಇರ್ಬೋದು, ಏಪ್ರಿಲ್ ಫೂಲ್, ತುಂಬ ಸಿನಿಮಾಗಳು ಮೋನೋ ಮಿಕ್ಸೇ ಮಾಡಿದ್ದೀನಿ ನಾನು. ಲೆಫ್ಟ್ ರೈಟ್, ಇವಾಗ ನಮ್ಗೆ ಹೆಂಗೆ ಕಿವಿಲಿ ಲೆಫ್ಟ್ ರೈಟ್ ಇದೆಯೋ ಆ ರೀತಿಲಿ ಎರಡು ಚಾನಲಲ್ಲೂ ಕೇಳುವಂಥ
2 ಹೆಡ್ ರೆಕಾರ್ಡಿಂಗ್ ಹೆಡ್ ಬರುವಂಥ ಮ್ಯಾಗ್ನೆಟಿಕ್ ಹೆಡ್ಸ್ ಬರೋಕ್ಕೆ ಶುರುವಾಯಿತು. 5.1 ಈಗೇನಾಗುತ್ತೆ, ಇದರ ಅನ್ವೇಷಣೆ, ಇದರ ರೆವಲ್ಯೂಷನ್ನು ತುಂಬ ಒಂಥರ ಇಡೀ ಆಡಿಯೋ ಫೀಲ್ಡಲ್ಲಿ ಮೋನೋಯಿಂದ ಸ್ಟೀರಿಯೋ ಬಂತು, ಸ್ಟೀರಿಯೋಯಿಂದ ಡೈರೆಕ್ಟಾಗಿ ಮಲ್ಟಿ ಚಾನಲ್ಸ್ ಅಂತ ಬಂದಾಗ ಈಗ ಲೆಫ್ಟ್ ಸೆಂಟರ್ ರೈಟ್, ಲೆಫ್ಟ್ ಸೆಂಟರ್ ರೈಟ್, ಲೆಫ್ಟ್ ಸರೌಂಡ್ ರೈಟ್ ಸರೌಂಡ್ ಆ ಥರ. ಇವಾಗ ನಮ್ಮ ಕಿವಿ ನಾವು 360 ಡಿಗ್ರಿನೂ ಕೇಳಲು ಸಾಧ್ಯ. ಇವಾಗ ಹಿಂದ್ಗಡೆ ಯಾರಾದರೂ ಮಾತಾಡಿದ್ರೆ ನಾವು ಹಿಂದೆ ಕಿವಿ ಕೊಡ್ತೀವಿ, ನಮ್ಗೆ 2 ಕಿವಿ ಇದ್ರೂ ನಮ್ಮ ಬಾಡೀಸ್ ಇದನ್ನು ಪರ್ಸೀವ್ ಮಾಡುತ್ತೆ, ಕೆಲವು ಸೌಂಡ್ಸ್ನ ಪರ್ಸೀವ್ ಮಾಡುತ್ತೆ. ಹಿಂದೆ ಯಾರಾದರೂ ಒಂದು ಶಬ್ದ ಮಾಡಿದ್ರೆ ಅಲ್ಲಿ ಯಾರೋ ಮಾಡಿದ್ರು ಅಂತ ನಮ್ಮ ಈ ಕಿವಿ ತಿರುಗುತ್ತೆ. ಹಿಂದ್ಗಡೆ ಇಲ್ಲಿ ಯಾರೋ ಶಬ್ದ ಮಾಡಿದ ತಕ್ಷಣ ಈ ಕಿವಿ ಸ್ಪಂದಿಸುತ್ತೆ, ಅಲ್ಲಿ ಯಾರೋ ಮಾಡಿದ್ರೆ ಹಿಂಗೆ ತಿರುಗುತ್ತೆ ಈ ಕಡೆ. ಇದು ಈ ಆ್ಯಂಗಲ್. ಸೊ ನಮ್ಮ ಎಲ್ಲ ಪೋರ್ಷನಲ್ಸ್, ಈ ಎಲ್ಲ ದೇಹದ ಎಲ್ಲ ಭಾಗಗಳು ಕೇಳ್ತಾ ಇರುತ್ತೆ. ಮನುಷ್ಯ ಎಲ್ಲ ಪ್ರಾಣಿಯ ಒಂದು ಕಾಂಪ್ಲೆಕ್ಸ್. ಈಗ ಹಾವಿಗೆ ಕಿವಿ ಇಲ್ಲ, ವೈಬ್ರೇಷನಲ್ಲಿ ಕೇಳುತ್ತೆ. ನಾವು ಅಷ್ಟೇ ಕೆಲವು ಫ್ರೀಕ್ವೆನ್ಸೀಸ್ನ ವೈಬ್ರೇಷನ್ಸಲ್ಲಿ ಪರ್ಸೀವ್ ಮಾಡ್ತೀವಿ. ನಮ್ಮ ಬಾಡಿಗಳು ಅದನ್ನು ಕೇಳ್ತಾ ಇರುತ್ತೆ. ಕಿವಿ ಮಾತ್ರ ಕೇಳ್ತಾ ಇರಲ್ಲ, ಈವನ್ ನಮ್ಮ ಬಾಡಿಗಳಿಗೂ ಕೇಳ್ತಾ ಇರುತ್ತೆ, ನಮ್ಮ ಪಾದಗಳು ಕೇಳ್ತಾ ಇರುತ್ತೆ. ಕೆಲವು ಫ್ರೀಕ್ವೆನ್ಸೀಸ್ನ ಅವು ಪರ್ಸೀವ್ ಮಾಡ್ತಾ ಇರುತ್ತೆ. ಆ ರೀತಿಯಲ್ಲಿ ಇದೊಂದು ದೊಡ್ಡ ಅನ್ವೇಷಣೆ. ಮಲ್ಟಿ ಟ್ರ್ಯಾಕ್ ರೆಕಾರ್ಡಿಂಗ್ ಅಂತ ಬಂದಾಗ ಇದನ್ನು ಥಿಯೇಟ್ರಲ್ಲೂ ಅಳವಡಿಸೋಣ ಅಂತ 5.1 ಉಟ್ಕೊಳ್ತು. ಸಮಸ್ತ ನ್ಯೂಸ್ ಆ್ಯಂಡ್ ಎಂಟರ್ಟೈನ್ಮೆಂಟ್ ಚಾನಲ್ಗೆ ಮೈ ಬೆಸ್ಟ್ ವಿಶಸ್, ಆಲ್ ದ ಬೆಸ್ಟ್.